ರಾಜಾದಿರಾಜ ರಾಜಮಾರ್ತಾಂಡ ಚಲವಂಕ ಮಲ್ಲ ದುರ್ಯೋಧನ ಮಹಾರಾಜ್ ಕಿ ದುರ್ಯೋಧನ ಮಹಾರಾಜ್ ಕಿ ದುರ್ಯೋಧನ ಮಹಾರಾಜ್ ಕಿ. ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನೇ ಇಬ್ಬಾಗಿಸಿದ ಅಪ್ರತಿಮ ವೀರ ಕುರು ಪಿತಾಮಹರಿಗೆ ನಮೋ ನಮಃ. ಮಂಗಳವಾಗಲಿ ದುರ್ಯೋಧನ. ಧನುರ್ವಿದ್ಯಾ ಪಾರಂಗತ ಈ ಕುರು ಸಭಾಂಗಣಕ್ಕೆ ಕೇಸರಿಯಂತೆ ಕಂಗೊಳಿಸುತ್ತಿರುವ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಮಂಗಳವಾಗಲಿ ಕುಮಾರ. ಸಕಲ ವೇದಾಂತ ಸಾಗರ ಹಿತೋಕ್ತಿಗಳ ಸುಂದರ ಮಮತೆಯ ಮಂದಾರ ಚಿಕ್ಕಪ್ಪ ವಿದುರ ಮಹಾಶೇರಿಗೆ ನಮೋ ನಮಃ. ಇನ್ನು ಒಂದೇ ವಂಶದ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ನನ್ನ ಒಡ ಹುಟ್ಟಿದ ಪ್ರಿಯ ಸಹೋದರ ದುಶ್ಯಾಸನ ಅಪೂರ್ವ ಬಿಲ್ಲಾಳು ಕೆಚ್ಚದೆಯ ಕಟ್ಟಾಳು ಈ ಕೌರವೇಶ್ವರನ ಕಣ್ಮಣಿ ನನ್ನ ಪ್ರಾಣ ಮಿತ್ರನಾದ ಅಂಗಾಧಿಪಕರ್ಣ ಪ್ರಜ್ವಲಿಸಿ ಉರಿಯುತ್ತಿರುವ ಧಾವಾಗ್ನಿಗೆ ಸೇಡಂಬ ರಾಜ್ಯವನ್ನೆರೆದು ಕ್ಷಣ ಕ್ಷಣಕ್ಕೂ ಈ ಕುರು ಸಾಮ್ರಾಜ್ಯವನ್ನೇ ಮುನ್ನಡೆಸುತ್ತಿರುವ ನನ್ನ ಸೋದರ ಮಾವ ಶಕುನ ಇಂತಹ ಅಪೂರ್ವ ವೀರ ರತ್ನಗಳು ಈ ನನ್ನ ಕುರು ರಾಜ ಲಕ್ಷ್ಮಿಯ ಮಣಿ ಮುಕುಟದಲ್ಲಿ ಶೋಭಿಸುತ್ತಿರುವಾಗ ಬಗೆಗಳ್ ಮತ್ ಪ್ರಬಲ ಪ್ರತಾಪ ವಿಲಯ ಅಗ್ನಿಜ್ವಾಲೆಯಿಂದಂ ಪಜಗಳ್ ಮತ್ ಪ್ರಬಲ ಪ್ರತಾಪ ವಿಲಯ ಅಗ್ನಿಜ್ವಾಲೆಯಿಂದಂ ಧಗಿಪರ್ ಈ ಭುವನೈಕ್ಯ ಭೀಕರನಾದನ್ನ ಸಂರಕ್ಷಯಂ ಖಗ ಗಂಧರ್ವ ಸಿದ್ಧ ಕುಲವಂ ಬೇಡುತ್ತಲಿರ್ಕುಂ ಜಗದೊಳದ್ಭುತ ಶೌರ್ಯನೋದೆನಗಿನ್ನಾರು ಸೋಟಿ ತ್ರಿಲೋಕದ ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಭಲರೆ ಮೆರವೆ ಸುಗತಿ ಕರೆಯೋಳ್ ಭಲರೆ ಬಲರೆ ಬಲುತ ಹತದಿಂದಲಿ ಭಲರೆ ಮೆರವೆ ಸುಗತಿ ಭಲರೆ ಮೆರವೆ ಸುಗತಿ ಕರೆಯೋಳ್ ಭಲರೆ ಬಲರೆ ಬಲುತ ಹತದಿಂದಲಿ ಭಲರೆ ಮೆರವೆ ಸುಗತಿ ವೀರರೋಳ್ ಗಣಗುಣ ನೆಂದಿಸೆ
ನೆನೆದ ಸಾರಜರಿತ ಸಾಮ್ರಾಜ್ಯದ ಸಿರಿಯ ಸಾರಜರಿತ ಸಾಮ್ರಾಜ್ಯದ ಸಿರಿಯ ಎರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ ಎರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ ನಿರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ ನಿರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ ನಿರುತ್ತವು ಧರೆಯಲ್ಲಿ ಸುಖದಲ್ಲಿ ಬಾಳ್ವೆ ಬಲರೆ ಮೆರವೆ ಸುಖದಿ ಧರೆಯೋ ಬಲರೆ ಬಲರೆ ಬಲುತ ಹಸದಿಂದಲೇ ಬಲರೆ ಮೆರವೆ ಸುಖದಿ ಭೀಷ್ಮ ದ್ರೋಣ ಕುರುಪಿತ ಸಹಜ ಭೀಷ್ಮ ದ್ರೋಣ ಕುರುಪಿತ ಸಹಜ ಕರ್ಣ ದುಶಾಸನ ಶಕುನಿಗಳನ್ನಗೆ ಕರ್ಣ ದುಶಾಸನ ಶಕುನಿಗಳನ್ನಗೆ ಮೀರಿದ ಬೆಂಬಲ ದೊರೆಯನು ಹೋಳ್ವೆ ಮೀರಿದ ಬೆಂಬಲ ದೊರೆಯನು ಹೋಳ್ವೆ ಪರಿ ಪರಿ ವಿಧದಲ್ಲಿ ಸುಖದಲ್ಲಿ ಬಾಳ್ವೆ ಪರಿ ಪರಿ ವಿಧದಲ್ಲಿ ಸುಖದಲ್ಲಿ ಬಾಳ್ವೆ ಬಲರೆ ಮೆರವೆ ಸುಖದಿ ಧರೆಯೋ ಬಲರೆ ಬಲರೆ ಬಲುತ ಹಸದಿಂದಲೇ ಬಲರೆ ಮೆರವೆ ಸುಖದಿ ತಾರಿ ಭುಜ ಬಲ ಪರಕ್ರಮ ತೋರಿ ಸಾರಿ ಭುಜ ಬಲ ಪರಕ್ರಮ ತೋರಿ ಘನಬುಧ ಬಲವನು ಬೀರಿ ಅಡಮೋಡಿ ಅರಿಗಳ ಸಿರಗಳ ದಳಗಳ ಮುರಿಯುವೆ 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 ಬಲರೆ ಮೆರವೆ ಸುಖದಿ ಧರೆಯೋ ಬಲರೆ ಬಲರೆ ಬಲುತ ಹಸದಿಂದಲೇ ಬಲರೆ ಮೆರವೆ ಸುಖದಿ ನಾ ಬಲರೆ ಮೆರವೆ ಸುಖದಿ ನಾ ಬಲರೆ ಮೆರವೆ ಸುಖದೇ ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿದ್ದ ಬಡ ಪಾಂಡವರ ಅಟ್ಟಹಾಸವು ಎಷ್ಟರ ಮಟ್ಟಿಗೆ ಎತ್ತಿರುವುದೆಂಬುದನ್ನು ನೋಡಿದಿರಾ? ದುರ್ಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ಯಾರು ಮಾತನಾಡುತ್ತಿರುವವರು? ಆತ ಏನು ಹೇಳಿದಿರಿ? ಯುದ್ಧವೇ ಯುದ್ಧ, ಅದಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಯ ಹಣ್ಣಿನಂತೆ ನಾಚುಗುಜ್ಜಾಗಿ ಹೋಗುವರು. ಸಾಕು, ಸುಮ್ಮನಿರೆ. ಸಹೋದರ ದುಶ್ಯಾಸನ, ಅಗ್ರಜ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು? ಅಗ್ರಜ, ನಮ್ಮ ಅಂಗಾಧಿಪತಿಯಾದ ವೀರ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಇರುವಲ್ಲಿ ಅವರ ಕಣ್ಣಲ್ಲಿ ಬಂದ ನಮಗೆ ಅದರ ಚಿಂತೆ ನಮಗೆ ತಕ್ಕೆ. ಮಹಾಪ್ರಭುಗಳ ಜಯವಾಗಲಿ. ಚಾರನೆ, ಸಮಾಚಾರವೇನು? ಪುರುಷೋತ್ತಮರು ಬರುತ್ತಿರುವರು. ಏನು ಪುರುಷೋತ್ತಮನೇ? ಅವನೆಲ್ಲಿಯ ಪುರುಷೋತ್ತಮ? ಅವನವರಿಗೆ ಪುರುಷೋತ್ತಮ. ಅವನು ನೆಟ್ಟಗೆ ನನ್ನರ ಮನೆಗೆ ಬಾರದೆ ಒಟ್ಟು ಗುಣಕ್ಕನುಸವಾರು ಹೋಗಿ ಓರ್ವ ದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ನಿನ್ನಲ್ಲಿ ದೂತತ್ವವನ್ನು ವಹಿಸಲು ಬಂದಿರುವವನು ಹೊರತು ನನ್ನಲ್ಲಿ ಯಾಚನೆಗೆ ಅಲ್ಲ. ಯಾರು ಮಾತನಾಡುತ್ತಿರುವವರು? ಓ
ಚಿಕ್ಕಪ್ಪ ವಿದುರ ಮಹಾಶಯರು ಏನು ಹೇಳಿದಿರಿ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕೆ? ಅದನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು ಬಾಯಿ ಮುಚ್ಚು. ಫಲವಂತನಾದ ನಿನಗೆ ನ್ಯಾಯವು ಅಧೀನವು, ನ್ಯಾಯಕ್ಕೆ ಸರ್ವರು ಅಧೀನರು. ಎಲ್ಲವೋ ವಿದುರ, ವದರದಿರಲೋ ವಿದುರ ಸದರಧೆ, ತೊಡಕಿ ವದರದಿರಲೋ ವಿದುರ ಸದರಧೆ. ವದರದಿರಲೋ ವಿದುರ ಸದರಧೆ, ತೊಡಕಿ ವದರದಿರಲೋ ವಿದುರ ಸದರಧೆ. ಹೆರದ ಸಭೆಯೊಳ್ಳು ನಿಂತು ಜರಿದು ಈ ಕೌರವನ ವೇರ, ಹೆರದ ಸಭೆಯೊಳ್ಳು ನಿಂತು ಜರಿದು ಈ ಕೌರವನ್ ನುಡಿವೆಯೋದೊಡೆ ಎಳೆದುಕೊಳ್ಳೆ ನೀ ಖಡ್ಗದಳು, ನುಡಿವೆಯೋದೊಡೆ ಎಳೆದುಕೊಳ್ಳೆ ನೀ ಖಡ್ಗದಳು. ವದರದಿರಲೋ ವಿದುರ ಸದರಧೆ, ತೊಡುಕಿ ವದರದಿರಲೋ ವಿದುರ ಸದರಧೆ. ಎಲ್ಲವೋ ವಿದುರ, ತಪ್ಪಲಿಯ ಮಗನಿಗಿನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತೆರದೆ. ತಪ್ಪಲಿಯ ಮಗನಿಗಿನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತೆರದೆ. ಹಡುವೈರಿ ಪಾಂಡವರ ಬಲವೈದೆ, ಛಲದಂಕ ಮಲ್ಲ ಕುರು ಧರೆಯ ದಿಕ್ಕಡಿಸೆ. ಕಡುವೈರಿ ಪಾಂಡವರ ಪರವೈದೆ, ಛಲದಂಕ ಮಲ್ಲ ಕುರು ಧರೆಯ ಧಿಕ್ಕರಿಸಿ, ಧರೆಯ ಧಿಕ್ಕರಿಸಿ. ವದರದಿರಲೋ ವಿದುರ ಸದರಧೆ, ತೊಡಗಿ ವದರದಿರಲೋ ವಿದುರ ಸದರಧೆ. ಹೆರದ ಸಭೆಯೊಳ್ಳು ನಿಂತು ಜರಿದು ಈ ಕೌರವನ, ಹೆರದ ಸಭೆಯೊಳ್ಳು ನಿಂತು ಜರಿದು ಈ ಕೌರವನ ನುಡಿವೆಯಾದೊಡೆ ಎರಿದುಕೊಳ್ಳೆ ನೀ ಖಡ್ಗದಳು, ನುಡಿವೆಯಾದೊಡೆ ಎರಿದುಕೊಳ್ಳೆ ನೀ ಖಡ್ಗದಳು. ವದರದಿರಲೋ ವಿದುರ ಸದರಧೆ, ತುಡುಕಿ ವದರದಿರಲೋ ವಿದುರ ಸದರಧೆ. ವದರದಿರಲೋ ವಿದುರ ಸದರಧೆ, ತುಡುಕಿ ವದರದಿರಲೋ ವಿದುರ ಸದರಧೆ. ಎಲ್ಲವೋ ವಿದುರ, ನೀನು ಹಿರಿಯನು ಪೂಜ್ಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವನ್ನರಿಯದೆ ಮಾತನಾಡುತ್ತಿರುವೆಯಾ? ಸಹೋದರ ದುಶ್ಯಾಸನ, ಅಗ್ರಜ, ಈ ವಿದುರನನ್ನು ಕೂಡಲೇ ಈ ಸಭೆಯಿಂದ ಆಚೆಗೆ ದೂಡಿಬಿಡು. ಎಲವೋ ವಿದುರ, ಸಾಕು ದುರುಳನೆ ದುರಾಗ್ರದೊಳು ಸರಸ, ಸಾಕು ದುರುಳನೆ ದುರಾಗ್ರದೊಳು ಸರಸದಿ ವಿರಸದಿ ಹೆಸಗಿದ ಪರಿಯ, ಸರಸದಿ ವಿರಸದಿ ಹೆಸಗಿದ ಪರಿಯ. ಸಾಕು ದುರುಳನೆ ದುರಾಗ್ರದೊಳು ಸರಸ, ಅರಸನಿಂದಯ್ಯ ಪಗಳುವೆ ಏಕೆ, ಪರಿಪರಿವಿನದ ಒದರುವ ಏಕೆ. ಅರಸನಿಂದಯ್ಯ ಪಗಳುವೆ ಏಕೆ, ಪರಿಪರಿವಿನದಲ್ಲಿ ಒದರುವ ಏಕೆ. ಅಡಿಯೋಳ್ ಮೆಟ್ಟಿ ಪುಡುಪುಡಿ ಗುಟ್ಟಿ, ಅಡಿಯೋಳ್ ಮೆಟ್ಟಿ ಪುಡುಪುಡಿ ಗುಟ್ಟಿ. ಹುಂಡ ಹುಂಡಗಳ ತುಂಡು ಗೈಯುವೆ, ಹುಂಡ ಹುಂಡಗಳ ತುಂಡು ಗೈಯುವೆ. ಹಾಕು ದುರುಳನೆ ದುರಾಗ್ರದೊಳು ಸರಸದಿ ವಿರಸದಿ ಎಸಗಿದ ಪರಿಯ. ಹಾಕು ದುರುಳನೆ ದುರಾಗ್ರದೊಳು ಸರಸ. ಹನುಮ ಭೀಮನ ಹಲವ ಮುರಿಯುವೆ, ಏಡಿ ಪಾತ್ರರ ಶಿರವ ಕಡಿಯುವೆ. ಹನುಮ ಭೀಮನ ಹಲವ ಮುರಿಯುವೆ, ಏಡಿ ಪಾತ್ರರ ಶಿರವ ಕಡಿಯುವೆ. ಅಡಿಯೋಳ್ ಮೆಟ್ಟಿ ಪುಡುಪುಡಿ ಗುಟ್ಟಿ, ಅಡಿಯೋಳ್ ಮೆಟ್ಟಿ ಪುಡುಪುಡಿ ಗುಟ್ಟಿ. ಹುಂಡ ಹುಂಡಗಳ ತುಂಡು ಗೈಯುವೆ. ಹಾಕು ದುರುಳನೆ ದುರಾಗ್ರದೊಳು ಸರಸ.
ಮಾತನಾಡಿ ಅರಸುತನಕ್ಕೆ ಧಕ್ಕೆ ತೊಂಡುವೆ ದ್ರೋಹಿ. ಈಗಿಂದೀಗಲೇ ಸಭೆಯಿಂದ ಆಚೆ ಹೊರಟರೆ ಸರಿ, ಇಲ್ಲವಾದರೆ ಈ ನನ್ನ ಗದಾದಿಂಡಿಂದ ಅಪ್ಪಳಿಸಿಬಿಟ್ಟೆ. ತೊಲಗು ದ್ರೋಹಿ. ನನ್ನನ್ನು ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ ನಿಮಗೆ. ಹಿಂದೆ ದ್ರೌಪದಿಯ ವಸ್ತ್ರಾಪರಣ ಕಾಲದಲ್ಲಿ ನಿನ್ನ ತೊಡೆಯನ್ನು ಪ್ರಾವರಿಸಿ ಕೊಲ್ಲುವಾಗ ತಡೆಯಬೇಕೆಂದು ಇಟ್ಟಿರುವ ಈ ನಿನ್ನ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು. ಪ್ರಮೋದವಾಯಿತು ದುರ್ಯೋಧನ. ಇದನ್ನು ಅಪಸ್ಸಿಗೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲ ಸಹಾಯವನ್ನು ಕಂಡುಕೊಂಡೇ ಇಲ್ಲ. ಆತನು ದ್ವಂದ್ವದಾಯ ನಿಂತಿದ್ದರೆ ಈ 7 ಲೋಕದಲ್ಲಿ ನಿನ್ನ ಗೆಲ್ಲುವ ವೀರು ಯಾರಿದ್ದರು? ಕರ್ಣ, ಧುರದೋಳ್ ಪಾರ್ಥನ ಶಿರವಂದರಣಿಗೆ, ದುರದೋಳ್ ಪಾರ್ಥನ ಶಿರವಂದರಣಿಗೆ ಉರುಳು ಪೆನೆನುತ ಶಪಥವನಾಂತು ಕರ್ಣ. ಮಹೇಶ್ವರ ಕುವರ ನಮ್ಮೆಚ್ಚಿಸೆ ಕರ್ಣ, ವರ ಮಹೇಶ್ವರ ಕುವರ ನಮ್ಮೆಚ್ಚಿಸೆ ವರಚಾಪವನಾಂತು ನಿನಗೆ ಸಮನಾರಿ ಹರೈ ಕರ್ಣ. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಎದರುವುದೇ? ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು. ಈತನ ಬಿಲ್ಲಿನಿಂದಾಗತಕ್ಕ ಪ್ರಯೋಜನವಾದರೂ ಏನು? ಹೋದರೆ ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿರಿ, ಕೃಷ್ಣನು ಬರುವಾಗ ಯಾರಾದರೂ ಸಭೆಯಲ್ಲಿ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅಂತವರು ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾದುದು ಎಚ್ಚರ. ಸಹೋದರ ದುಶ್ಯಾಸನ, ಅಗ್ರಜ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದನಲ್ಲ, ಸಿದ್ಧಪಡಿಸಿರುವೆಯಾ? ಅಣ್ಣ, ಸಿದ್ಧಪಡಿಸಿರುವೆನು. ಎಲ್ಲಿ? ಅದನ್ನು ತೆಗೆದುಕೊಂಡು ಬಾ. ಆ ಗೊಲ್ಲನು ಬರುವಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಇದು ತೆಗೆದುಕೊಳ್ಳಿ ಅಣ್ಣ. ಧರಿಸಿಯ ಧರ್ಮದೇವ ಮೆರೆಸುವ ಧರ್ಮ ಸಾಚಿಯ, ಧರಿಸಿಯ ಧರ್ಮದೇವ ಯಾಗಕ್ಕೆ ಸಿಹಿದ ಯೋಗದಿಂದ ಲೋಕದಾಯಿತವನು ಬಯಸಿದೆನ, ಲೋಕದಾಯಿತವನು ಬಯಸಿದೆನ, ಧರಿಸಿಯ ಧರ್ಮದೇವ ಮೆರೆಸುವೆ ಧರ್ಮ ಸಾಚಿಯ, ಧರಿಸಿಯ ಧರ್ಮದೇವ. ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಅಗಣಿತ ಮಹಿಮನು ನಾನೇ ಮಹಾತ್ಮನು, ಅಗಣಿತ ಮಹಿಮನು ನಾನೇ ಮಹಾತ್ಮನು, ಧರಿಸಿವೆ ಧರ್ಮದೇವ ಮೆರೆಸುವೆ ಧರ್ಮ ಸಾಚಿಯ, ಧರಿಸಿವೆ ಧರ್ಮದೇವ. ಎದ್ದೋಡ್ರಿ ನೀವು, ಎದ್ದೋಡ್ರಿ. ನಾನು ಬಂದ ಕೂಡಲೇ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು.
ಈ ದುರಂಕಾರಿಯಾದ ದುರ್ಯೋಧನನು ಕಣ್ಣೆತ್ತು ಸಹ ನೋಡುತ್ತಿರವಲ್ಲ. ಇರಲಿ, ನನ್ನ ಯೋಗಮಾಯೆಯಿಂದ ನನ್ನ ಪಾದವನ್ನು ಭೂಮಿಗೆ ಮೆಟ್ಟಿದ ತಕ್ಷಣವೇ ತಾನು ತಾನಾಗೆ ಬಂದು ಬೀಳುವಂತೆ ಮಾಡುವೆನು. ಯೋಗಮಾಯೆ, ಜಾಗೃತಳಾಗು. ಸಾರ್ವಭೌಮ, ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ. ಚೇಚೆ ಕೃಷ್ಣ, ನೀನು ಬಂದಿರುವುದು ಏನಾಗಿ? ದೂತನಾಗಿ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೂ ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸಿದೆ ಎಂದು ಹೆಮ್ಮೆಗೊಳ್ಳಬೇಡ ಕೃಷ್ಣ, ಹೆಮ್ಮೆಗೊಳ್ಳಬೇಡ. ಆಗೊಂದು ವೇಳೆ ನಮಸ್ಕರಿಸಿದ್ದೇ ಆದರೆ ಅದು ಈ ಭೂಮಾತೆಗೆಂದು ತಿಳಿ. ಬಂದಿರುವೆ, ಬಾ, ಈ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ನಿನಗೆ ಗೋಪಿಕಾಂಗನೆಯರ ನರ್ತನವೆಂದರೆ ಬಹುಪ್ರಿಯವಲ್ಲವೇ? ಇರಬಹುದು. ಇರಬಹುದೇನು, ಇದ್ದೇ ಇದೆ. ಯಾರಲ್ಲೇ ನಮ್ಮ ಅರಮನೆಯ ನರ್ತಕಿಯರನ್ನು ಬರಮಾಡಿ. ಸೌಂಡು ಕರುನಾಡ ಗುರುಭೂಪರಾಜೇಶ್ವರ ಕರುನಾಡ ಗುರುಭೂಪರಾಜೇಶ್ವರ ಗುರುವಂಶ ಕುಲ ತಿಲಕ್ ಮಕುಟೇಶ್ವರ ಧೀರ ಗುರುವಂಶ ಕುಲ ತಿಲಕ್ ಮಕುಟೇಶ್ವರ ಧೀರ ಕರುನಾಡ ಗುರುಭೂಪ ರಾಜೇಶ್ವರ ರೂಪ ಭಯಂಕರ ರೂಪ ಮನೋಗರ ರೂಪ ಭಯಂಕರ ರೂಪ ಮನೋಗರ ಕಾಪ ವಿಜಯ ಬಲ್ಲ ಪರಮಾತ ಶಾಪ ವಿಜಯ ಬಲ್ಲ ನನ್ನ ಪರಮಾತ ಸೋದರ ಮಾವನ ಯುದ್ಧದಿ ಚತುರ ಕೌರವೇಶ್ವರ ಸೋದರ ಮಾವನ ಯುದ್ಧದಿ ಚತುರ ಸೋದರ ಮಾವನ ಯುದ್ಧದಿ ಚತುರ ಸೋದರ ಮಾವನ ಯುದ್ಧದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ
ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಮಲ್ಲವ ಈ ಜಗ ಮಲ್ಲವ ಈ ಜಗ ಮಲ್ಲವ ಎಲ್ಲವ ಬಲ್ಲವ ಈ ಜಗ ಮಲ್ಲವ ಬಲೆ ಬಲ ಎಲ್ಲವ ಬಲ್ಲವ ಈ ಜಗ ಮಲ್ಲವ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲವ ಎಲ್ಲವ ಮಲ್ಲವ ಈ ಜಗ ಮಲ್ಲ ಕರುನಾಡ ಕುರುಭೂಪ ರಾಜೇಶ್ವರ ಕುರುವಂಶ ಕುಲತಿಲಕ ಮಗುಟೇಶ್ವರ ಧೀರ ಕುರುವಂಶ ಕುಲತಿಲಕ ಮಗುಟೇಶ್ವರ ಧೀರ ಕರುನಾಡ ಕುರುಭೂಪ ರಾಜೇಶ್ವರ ನೀಲವರ್ಣಧಾರಿ ಈ ಚೆಲುವ ನೀಲವರ್ಣಧಾರಿ ಈ ನಮ್ಮ ಚೆಲುವ ಕೊಳಲನಾದದಿ ಕೊಳಲ ನಾದದಿ ಜಗವ ಮರುಳುಗೊಳಿಪ ಜಗವ ಮರುಳುಗೊಳಿಪ ಜಗವ ಮರುಳು ಗೊಳಿಪ ಶ್ರೀಕೃಷ್ಣ ಮುರಾರಿ ಕೃಷ್ಣ ಕೃಷ್ಣ ಎಲ್ಲಿ ಮತ್ತೊಮ್ಮೆ ಹಾಡಿ ಹಾಕೊಂಡ್ ಹೇಳ್ತೀನಿ. ಮಲ್ಲರಲ್ಲಿ ಮಲ್ಲ ಎಲ್ಲವ ಬಲ್ಲ ನಿನಗಿಂತೂ ಸಮರಿಲ್ಲ
ಗುರುಕುಲ ದೊಡೆಯ ನಿನಗಿಂತೂ ಸಮರಿಲ್ಲ. ಮಲ್ಲರಲ್ಲೇ ಮಲ್ಲ ಎಲ್ಲವನು ಬಲ್ಲ ನಿನಗಿಂತೂ ಸಮರಿಲ್ಲ. ಗುರುಕುಲ ದೊಡೆಯ ನಿನಗಿಂತೂ ಸಮರಿಲ್ಲ. ಕೃಷ್ಣನಿಗಿವನು ನಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದದಾರಿ. ಕೃಷ್ಣನಿಗಿವನು ನಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದದಾರಿ. ಭೀಮನಿಗಿವನು ನಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದದಾರಿ. ಇವನಿಗೆ ಸಾಟಿಯ ಸರಿಸಮರಾರ್ಯರ. ಇವನಿಗೆ ಸಾಟಿಯ ಸರಿಸಮರಾರ್ಯರು. ಕುರುವಂಶ ಕುಲತಿಲಕ ಕುರುವಂಶ ಕುಲತಿಲಕ ಕೌರವೇಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ. ಕರುನಾಡ ಗುರು ಅಜೇಶ್ವರ. ಕುರುವಂಶ ಕುಲತಿಲಕ ಮಗುಟೇಶ್ವರ. ಶ್ರೀರ ಕರುನಾಡ ಭೂಪರ ಜೇಶ್ವರ ರಾಜೇಶ್ವರ. ಮುರಹರಿಯಾದ ನೀವು ಈ ಸಭೆಗೆ ಬಂದ ಉದ್ದೇಶವೇನೆಂಬುದನ್ನು ತಿಳಿಸಬಹುದು? ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವರ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವುದು. ಅವರ ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದೆ ಇಡುವುದು ನನ್ನೀ ಅಭಿಮತ. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಭದ್ರರ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನೆಲ್ಲ ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಆಗೊಂದು ವೇಳೆ ನೀವು ಮಾಡದೇ ಹೋದ ಪಕ್ಷದಲ್ಲಿ ಮುಂದೊದಗುವ ಅನರ್ಥಗಳಿಗೆ ತಾವೇ ಕಾರಣರಾಗುವಿರಿ. ಕಪಟ ದೂತದಿಂದ ಪರಾಜಿತರಾದ ಪಾಂಡವರು ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರಲ್ಲವೇ? ನೀವು ಬಾಲ್ಯದಿಂದಲೂ ತೋರುತ್ತಿದ್ದ ದೀರ್ಘ ವೈರವವನ್ನು ಮರೆಯಲು ಪಾಂಡನಂದನರು ಈಗಲೂ ಸಿದ್ಧರಾಗಿದ್ದಾರೆ. ಲಾಕ್ಷಾಗೃಹ ದಹನ, ವಿಷಭೋಜನ, ಕಪಟಜೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಿಂಥ ಮಹಾಪಾಪಗಳನ್ನೆಲ್ಲ ಮನ್ನಿಸಿ ತಮಗೆ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂಥ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಇಂತಿ ಅವರ ಸಂದೇಶದೊಡನೆ ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಕುರುಕುಲಕ್ಕೆ ಕುರು ದ್ರೋಣರೇ, ಕುರುಕುಲಕ್ಕೆ ಕುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸುಕುಲ ಧರ್ಮವೆನಿಸೆ ಮಹಾರಾಜ, ಧರಣಿಯಾಳಿದವರೆಲ್ಲ
ಮರಳಿ ಬರರೋ ಧರಣಿಯಾಳಿದವರೆಲ್ಲ ಮರಳಿ ಬರರೋ ಸಂಧಿ ಬೇಡಲು ಬಂದ ರಾಯಬಾರಿ ಸಂಧಿ ಬೇಡಲು ಬಂದ ರಾಯಬಾರಿ ಭರತ ವಂಶ ಕುಲಾಂತಕನಲ್ಲವಯ್ಯ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಸಾಮಾನ್ಯರೆಂದು ಭಾವಿಸಬೇಡ ಸಮಭಾಗವನ್ನು ಕೊಟ್ಟು ಸುಖದಿ ಬಾಳು ಸುಯೋಧನ ಇಂತಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳನ್ನು ಕರ್ತವ್ಯಾದಿಗಳನ್ನು ನಿರ್ಣಯಿಸಲ್ಪಡಬೇಕಾದ ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ದುರ್ಯೋಧನ, ಪಿತಾಮಹರೇ, ಏತಕ್ಕೆ ಹಾನೋ ಜಾರೋ ಬಿಡು ಪಂತ. ಕುಮಾರ, ಏತಕ್ಕೆ ಹಾನೋ ಜಾರೋ ಬಿಡು ಪಂತ. ಸಲ್ಲದು ವೈರ ಸಾಧಿಸದಿರೋ ಚಾಲ. ಕುಮಾರ, ಸಲ್ಲದು ವೈರ ಸಾಧಿಸದಿರೋ ಚಾಲ. ಸ್ಥಿರವಿಲ್ಲ ದ್ವೈಭವ ಸ್ಥಿರವಿರಾಜ. ಕುಮಾರ, ಪಿತಾಮಹರೇ, ಸ್ಥಿರವಿಲ್ಲ ದ್ವೈಭವ ಸ್ಥಿರವಿರಾಜ. ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ. ಕುಮಾರ, ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ. ಜಗವನ್ನು ಪಾಲಿಸು ಧರ್ಮವ ಮನಸಿರಿಸು. ಜಗವನ್ನು ಪಾಲಿಸು ಧರ್ಮವ ಮನಸಿರಿಸು. ಏತಕ್ಕೆ ಹಾನು ಜಾರೋ ಬಿಡು ಪಂತ, ಬಿಡು ಪಂತ, ಬಿಡು ಪಂತ. ಕುಮಾರ ದುರ್ಯೋಧನ, ಪಿತಾಮಹರೇ, ಪಾಂಡವರು ನೀವು ಸಹೋದರಲ್ಲವೇ? ನಿಮ್ಮಲ್ಲಿ ವಿರೋಧವೇಕೆ? ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ದುರಾಭಿಮಾನವನ್ನು ಬಿಟ್ಟು ಸುಖದಿಂದ ಬಾಳು, ಇದೇ ನನ್ನ ಅಭಿಮತ. ಕುಮಾರ ದುರ್ಯೋಧನ, ಆಚಾರ್ಯರೇ, ಬೇಡ ಸಮರ ಬೇಡ ಬೇಡಿ ಬಂದು ಕುಮಾರ. ಬೇಡ ಸಮರ ಬೇಡ ಬೇಡಿ ಬಂದೆ ಕುಮಾರ. ಕುಮಾರ ದುರ್ಯೋಧನ, ಬೇಡ ಸಮರ ಬೇಡ ಬೇಡ ಸಮರ ಬೇಡ ಬೇಡಿ ಬಂದೆ ಕುಮಾರ. ಬೇಡ ಬೇಡ ಸಮರ ಬೇಡ ಬೇಡಿ ಬಂದೆ ಕುಮಾರ. ಕುಮಾರ ದುರ್ಯೋಧನ, ಆಚಾರ್ಯರೇ, ಶ್ರೀಕೃಷ್ಣನ ಸಂದೇಶವು ಪಿತಾಮಹರ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿರೋದು. ಆದ್ದರಿಂದ ದುರ್ಬುದ್ಧಿಗೆ ಕಿವಿ ಕೊಡಬೇಡ. ಪಾಂಡವರ ಸಹೋದರರಲ್ಲವೇ? ಪಾಂಡವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೊಟ್ಟು ಸುಖದಿಂದ ಸೌಖ್ಯಕ್ಕೆ ಬಳು ಕುಮಾರ, ಸುಖದಿಂದ ಸೌಖ್ಯಕ್ಕೆ ಬಳು.
ಸುಯೋಧನ, ಯಾರು ಮಾತನಾಡುತ್ತಿರುವವರು? ಓ ದಾಸಿಪುತ್ರ ವಿಧುರ, ನಡೆಯಲಿ ನಿಮ್ಮ ಅರಣ್ಯ ರೋಧನ. ಹೌದು ದುರ್ಯೋಧನ, ನನ್ನದು ಅರಣ್ಯ ರೋಧನವೇ. ಕೆಡುವರನ್ನು ಕಂಡರೆ ಸದುಪಯೋಗ ಮಾಡಬೇಕೆಂದು ಹಿರಿಯರ ಆಜ್ಞೆ. ರಾಜ್ಯವನ್ನೆಲ್ಲ ನೀನೇ ಅನುಭವಿಸು, ನಿಂದೆ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಕೊಡು. ಆ ಪಾಂಡವರಿಂದ ಸುಖದಿಂದ ಬಾಳು. ಎಲ್ಲವೋ ವಿದುರ, ನೀನು ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಿಲ್ಲಬೇಕೆ? ನಿನಗಾಗಲಿ ಈ ಕೃಷ್ಣನಿಗಾಗಲೇ ನನ್ನೊಬ್ಬನಲ್ಲಿ ಮಾತ್ರ ದೋಷವು ಕಂಡು ಬರುತ್ತಿರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕೃಷ್ಣ ಕುಂತಿ ಪುತ್ರ ಪಕ್ಷಪಾತಿಯಾದನೇನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿನ್ನೀ ಮರಳು ಮಾತಿಗೆ ಒಡಂಬಡುವ ಬುದ್ಧಿಯನ್ನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಂಕಾರದ, ದುತ್ಸವಾಸದ, ದುರಾಶಯದ ದುರಾಭಿಮಾನ. ವಿಚಾರವನ್ನು ಮಾಡು ಕೌರವೇಶ್ವರ, ವಿಚಾರವನ್ನು ಮಾಡು. ಏನು ಹೇಳಿದೆ? ಸಾಕು ನೋಡು ನಿನ್ನ ಒಕ್ಕುಟತ್ವವನ್ನು. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಬರೆ ಬರೆ, ಚೆನ್ನಾಗಿ ಹೇಳಿದೆ. ಹಾಗಲ್ಲ, ಕೇಳು. ಈ ದುರ್ಯೋಧನನನ್ನು ಸದಬಡೆಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ? ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ನಿನ್ನ ಮತಿಗೆಟ್ಟ ಪಾಂಡವರು? ಅದು ದುಸ್ಸಹವಾಸ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ನಿನ್ನ ಹೇಡಿ ಪಾಂಡವರು? ಅದು ದುರಾಶಯ. ದುರ್ಯೋಧನ ದುಶ್ಶಾಸನರನ್ನು ಪುಡಿ ಪುಡಿಗೈದು ಭಾರತ ಖಂಡದಲ್ಲಿ ಧ್ವಜ ಪತಾಕೆಯನ್ನು ಆರಿಸಬೇಕೆಂದರಲ್ಲವೇ ಆ ನಿನ್ನ ಮತಿಗೆಟ್ಟ ಪಾಂಡವರು? ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ನೀವು ಯಾರು ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸುವುದಿಲ್ಲ, ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರು ಸಹೋದರ ಹೃದಯದಲ್ಲಿ ಪ್ರದರ್ಶಿಸುತ್ತಿರುವ ದ್ವೇಷ ಜ್ವಾಲೆಯು ಇಂಥ ಬಿಡುಮಾತುಗಳೆಲ್ಲ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಹೇಳಿ ಪಾಂಡವರ ಕೂಡಿ ಬಾಳುವ ಬೇಡ ಬೇಡ ಬಲ್ಬೇಂತರವು. ಹೇಳಿ ಪಾಂಡವರ ಕೂಡಿ ಬಾಳುವ ಬೇಡ ಬೇಡ ಬಲ್ಬೇಂತರವು. ಬೇಡ ಬೇಡ ಬಲ್ಬೇಂತರವು. ಬೇಡ ಬೇಡ ಬಲ್ಬೇಂತರವು. ಆಡಿದೊರೆಯದು ಆಡಿಗೋಗಲು ಹೇಳಲಾರದು ರಾಜ್ಯವು. ಆಡಿದೊರೆಯದು ಆಡಿಗೋಗಲಿ ಹೇಳಲಾರದು ರಾಜ್ಯವನ್ನು. ಕಷ್ಟ ಪಾಂಡವರ ಮುಷ್ಟಿ ಬರೆಯುವೆ, ಕಷ್ಟ ಪಾಂಡವರ ನಷ್ಟಿ ಬರೆಯುವೆ. ಗಟ್ಟಿ ಬರೆಯುವೆ ಆ ಗಟ್ಟಿ ಬರೆಯುವೆ, ನಾ ಮೆಟ್ಟಿ ಬರೆಯುವೆ. ಕೃಷ್ಣ, ಆ ನಿನ್ನ ಪಾಂಡವರ ಸೇನಾ ಸಮುದ್ರವನ್ನು ಕಲಕೆ ಬಿಡಗಲ್ಲ ಗಂಡುಗಲಿಗಳು ನಾವು ಎನ್ನುತ್ತೀವಿ. ಹೋಗು, ಆ ಬಂಡಿ ಕೂಳನ್ನುತ್ತಿದ್ದ ಆ ಬಂಡ ಭೀಮನಿಗೆ ಹೇಳು, ಈ ದುರ್ಯೋಧನ ದುಸ್ಸಾಹಸನಾದಿಗಳು ಯಾವಾಗಲೂ ಯುದ್ಧಕ್ಕೆ ಸಿದ್ಧವೆಂದು. ಹೋಗು, ಹೇಳು ಆ ಬಂಡ ಭೀಮನಿಗೆ.
ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತವು. ಅರ್ಜುನ ಮೇಲೆ ಹಗೆತಿರ ಹೊರತು ಈ ರಾಜನಿಗೆ ದುಷ್ಟಾನು ರುಚಿಸುವುದಿಲ್ಲ. ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದುದು, ನಮ್ಮಂತಹ ಮಹಾವೀರರಿಗಲ್ಲ. ಕರ್ಣ, ನೀನು ಇವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕಾಗಿ ಇಡೀ ಯಾದವ ಕ್ಷತ್ರಿಯ ಸಮೂಲನನ್ನೇ ಬಲಿಕೊಡಲು ಯತ್ನಿಸುವೆಯಾ? ಇದು ನಿನ್ನ ಧರ್ಮವೇ ಕರ್ಣ? ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ, ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾದರೂ ಏಕೋ ರಾಜನ್ಯಾರೋ ಹಿತವಾ ಕೆಣಕಿ ಒಲಿಸಿದೊಡೆ ಹಿತವಾ ಕೆಣಕಿ ಫಲಿಸಿದೊಡೆ ಮುಂದೆ ಬರುವುದೋ ಘೋರ ಸಮರ. ಸಲ್ಲದು ನಿನಗೆ ನಮನೆ, ಸಲ್ಲದು ನಿನಗೆ ನಮನೆ, ಎಲ್ಲ ವಿಜಯವ ಬಲ್ಲವನೇ, ಸಲ್ಲದು ನಿನಗೆ ನಮನೆ, ಬಲ್ಲವನೇ. ಪಾಂಡು ಕನಯಾರ ಹಿತವನು ಬಯಸುತ್ತ, ಪಾಂಡು ತನಯಾರ ಹಿತವನು ಬಯಸುತ್ತ, ಸಂಧಿಯ ನಾಟಕವ ಆಡಲೆಂದು ಬಂದೆನು. ಸಂಧಿಯ ನಾಟಕವ ಆಡಲೆಂದು ಬಂದೆನು. ಸಲ್ಲದು ನಿನಗೆ ನಮನೆ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ನಮನೆ, ಬಲ್ಲವನೇ. ಹಠವಂತರು ನಾವು ಹಿತವನು ಬಯಸುತ್ತ, ಹಠವಂತರು ನಾವು ಹಿತವನು ಬಯಸುತ್ತ, ಪುರದಳು ಪಾತನ ಸಿರ ಹರಿಯುವೆನು, ಪುರದಳು ಪಾತನ ಸಿರ ಹರಿಯುವೆನು, ಸಲ್ಲದು ನಿನಗೆ ನಮನೆ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ನಮನೆ. ಪರಮಾತ್ಮ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೇ ಅಲ್ಲವೇ? ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನ ಧನಗಳು ಅರ್ಪಿಸುವ ನನ್ನ ಧರ್ಮವೇ ಮೇಲು. ಯದುಪತಿ, ಈ ನಿನ್ನ ಕೃತಿಮ ಸಂಧಾನಕ್ಕೆ ನಾನು ಖಂಡಿತವಾಗಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬಲೆ ಬಲೆ ಅಂಗಾಧಿಪತಿ, ನಿನ್ನ ದರ್ಪದ ನುಡಿಯಿಂದ ಯಾದವರ ಗಂಟಲು ಬಿಗಿದಂತಾಯಿತು. ಓಹೋ, ಮೇಲೆ ಮೀರಿತು. ಮದನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ,
ಆದರೂ ಒಂದು ಮಾತನ್ನು ಹೇಳುವನು ಕೇಳು. ಭಾರತ ಭೂಮಿ ಭಾರತ ಭೂಮಿ ನಿರಾಕರಿಸಿದರೆ ಭಾರತ ಭೂಮಿ ಅನುಜಾದಾರ ಕರೆಸಿಗನೆ ಅನುಜಾದಾರ ಕರೆಯನೆತ್ತು ಜಾತಿ ಪಡೆ ಸಿದ್ಧಾಗುವೀರ ಕರೆಯನೆತ್ತು ಜಾತಿ ಪಡೆ ಸಿದ್ಧಾಗುವೀರ ಭೈರವನೇ ಭೈರನಯಂ ತಾಳೈ ಭೈರವನೇ ಭೈರನಯಂ ತಾಳೈ ತಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬರು ಕರಗುಣ ನಿಧನೆ ಓರೇ ತರೆಯ ತಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬರಿತ ಕರಗುಣ ನಿಧನೆ ಓರೇ ತರೆಯ ಭಾರತ ಭೂಮಿ ಸದೈಸಿ ರಾಜ ಸಮಾನ ನಿರಾಕರಿಸಿದರೈ ಭಾರತ ಭೂಮಿ ಸದೈಸಿ ರಾಜ ಜಯಿಸಿದು ರಾಜ. ಸುಯೋಧನ, ಈ ನಿನ್ನ ಗುರಿಯರನ್ನು ಬಂಧು ಬಾಂಧವರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಯಾದವ ಸಮೂಲನವನ್ನೇ ಬಲಿ ಕೊಡುವೆ ಏಕೆ? ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮರುಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡಲು ಬಂದಿರುವನು ಕೌರವೇಶ್ವರ. ಭಿಕ್ಷ ಪ್ರದಾನವನ್ನು ಮಾಡು ಕೌರವೇಶ್ವರ, ಭಿಕ್ಷ ಪ್ರದಾನವನ್ನು ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ಹೋದದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನವರ ತಾಯಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರು ಸಾಟಿರುವರೆ ನನಗೆ ಸರಿ ಸಾಟಿರುವರೆ ಸಾಟಿರುವರೆ ನನಗೆ ಸರಿ ಸಾಟಿರುವರೆ ಹೊರಗುಲ ಸಿಂ ಆಸನದೆ ಚಲವ ಬಿಡದೆ ಚೌರ್ಯದಿಯೇ ಕೈಕದರೆ ಎನಿಸಿ ಓಡುತ್ತಿರೆ ಕುರುಕುಲ ಸಿಂ ಆಸನದೆ ಚಲವ ಬಿಡದೆ ಚೌರ್ಯದಿಯೇ ಕೈಕದರೆ ಎನಿಸಿ ಓಡುತ್ತಿರೆ ಸಾಟಿರುವರೆ ನನಗೆ ಸರಿ ಸಾಟಿರುವರೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯಧಿ ರಣದೊಳು ರಿಪುಗಳ ಓದಿಸದೆ ಬಿಡುವೆನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯಧಿ ರಣದೊಳು ರಿಪುಗಳ ಓದಿಸದೆ ಬಿಡುವೆನೆ. ಈ ಮಾವಶ ಕುಂದಿ ಸಲಹೆ ನೀಡದಿರುವನೆ, ಎತ್ತ ಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವಶ ಕುಂದಿ ಸಲಹೆ ನೀಡದಿರುವನೆ, ಎತ್ತ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜತು ಶಾಸನ ಅವರನ್ನು ವಧಿಸದಿರುವನೆ. ಅನುಜತು ಶಾಸನ ಅವರನ್ನು ವಧಿಸದಿರುವನೆ. ಹೀಗಿರುವಲ್ಲಿ ಸಾಟಿರುವರೆಗೆ ನನಗೆ ಸರಿ ಸಾಟಿರುವರೆ ಸಾಟಿರುವರೆಗೆ ನನಗೆ ಸರಿ ಸಾಟಿರುವರೆ ಗುರುಕುಲ ಕೆಂ ಆಸನದೆ ಚರವ ಬಿಡದೆ ಶೌರ್ಯದಿಯೇ ಕೈಕದರೆ ಎನಿಸಿ ಮಾಡುತ್ತಿರೆ. ಗುರುಕುಲ ಕೆಂ ಆಸನದೆ ಚರವ ಬಿಡದೆ ಶೌರ್ಯದಿಯೇ
ಕೃಷ್ಣ, ಪಾಂಡವರಿಗೆ ಭಿಕ್ಷಾ ವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯಪಡುವುದಿಲ್ಲ, ಭಯಪಡಲಾಗದು. ಶಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟಿಯು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಅದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳಿದೆಯಾ? ರಾಜಸುಯೋಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುವಿದ ನೀನು ಈ ಶಕುನೆ ಸಲೆಯಂತೆ ಪಾಂಡವರನ್ನು ಕಪಟದೂತಕ್ಕೆ ಎಳೆದು ತಂದನ್ನು ಮರೆತೆಯಾ? ಸಹೋದರ ಪತ್ನಿಯನ್ನು ಸೆಳೆದು ತಂದು ನೀನು ಮಾಡಿದ ಅವಚಕ ಅಪರಾಧವು ನಿನ್ನ ಅನಂತ ಕಾಲವು ನಿನ್ನನ್ನು ಹಿಂಬಾಲಿಸುವುದೊಂದು ನಿನ್ನ ನೆನಪಿಡುಡು. ವಾರಣವತಾರದಲ್ಲಿ ಅರಗಿನ ಮನೆ, ಏಕಚಕ್ರನಗರದಲ್ಲಿ ಕುಂತಿಗಾದ ಭಂಗ, ವಿಸಸ್ಪಾಶಾನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ, ದ್ರೋಣಾದಿ ಗುರುಜನರ ಮಾತನ್ನು ಅನ್ಯಾಯ ಆಚರಣೆಯಲ್ಲಿ ನಿರಾಕರಿಸಿದಾದ ನೀನು ಕೀರ್ತಿ, ಶ್ರೇಯಸ್ಸು ಎಂದಿಗೂ ಲಭಿಸಲಾಗದು. ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟ ಕಡೆಯದಾಗಿ ಆ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ವೀರ ಕಟ್ಟಾಳು ಈ ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಛಲವನ್ನು. ಭೂತ ಪ್ರೇತಗಳಿಗೊಡೆಯನಾದ ಭೂತನಾಥೇಶ್ವರನೇ ಕದನಕ್ಕೆ ಕಾಲ್ಕೆರೆದು ನಿಂತರು ಸರಿ. ಕಲಿ ಅಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ. ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಡಿದು ಹೋದರೂ ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳುವುದ ಹರಿಯೇ ಹಠ ಮಾಡಿ ಗೆಲ್ಲಲಿ ಅವ ನಾಟವ. ಕೇಳುವುದ ಹರಿಯೇ ಹಠ ಮಾಡಿ ಗೆಲ್ಲಲಿ ಅವ ನಾಟವ. ಛಲವನ್ನು ಬಿಡನು, ನೆಲವನ್ನು ಕೊಡೆನು. ಛಲವನ್ನು ಬಿಡನು, ನೆಲವನ್ನು ಕೊಡನು. ಛಲವ ಜೈತಿ ಕನ್ನ ಮುದದೊಳು ನಾವು. ಛಲವ ಜೈತಿ ಕನ್ನ ಮುದದೊಳು. ಛಲವ ಜೈತಿ ಕನ್ನ ಮುದದಿ ಮೆರೆಯುವೆ. ಕೊಡುವುದಿಲ್ಲವ ರಾಜ್ಯವ. ಕಾಗೆಯ ಮಾತಿದು ನಮ್ಮೇಳುವೆ. ಕೊಡುವುದಿಲ್ಲವ ರಾಜ್ಯವ. ಕೃಷ್ಣ, ಆ ಪಾಂಡು ನಂದನರು ಎನ್ನೊಡನೆ ಯುದ್ಧವ. ಆ ಪಾಂಡು ನಂದನನು ಎನ್ನೊಡನೆ ಯುದ್ಧವ ಮಾಡಿ ಎಲ್ಲಲ್ಲಿ ರಾಜ ನೋಡಿ ಕೊಡುವೆನು. ಮಾಡಿ ಎಲ್ಲಲ್ಲಿ ರಾಜ ನೋಡಿ ಕೊಡುವೆನು. ಕೊಡುವುದಿಲ್ಲವ ರಾಜ್ಯವ. ಕಾಗೆಯ ಮಾತಿದು ನಮ್ಮೇಳುವೆ. ಕೊಡುವುದಿಲ್ಲವ ರಾಜ್ಯವ. ಯೋಧದಲ್ಲಿ ಪಾಂಡವರು ಸೋತು ದಸರಾಜಿಹರು. ಯೋಧದಲ್ಲಿ ಪಾಂಡವರು ಸೋತು ದಸರಾಜಿಹರು. ಪ್ರೀತಿಯ ತಿಳಿಯದ ಈತಾರ ಮಗಳುವೆ. ಪ್ರೀತಿಯ ತಿಳಿಯದ ಈತಾರ ಮಗಳುವೆ. ಕೊಡುವುದಿಲ್ಲವ ರಾಜ್ಯವ. ಕಾಗೆಯ ಮಾತಿದು ನಮ್ಮೇಳುವೆ. ಕೊಡುವುದಿಲ್ಲವ ರಾಜ್ಯವ. ಕೊಡುವುದಿಲ್ಲವ ರಾಜ್ಯವ. ಬಿಡುವುದಿಲ್ಲವ ರಾಜ್ಯವ. ಕೃಷ್ಣ, ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ. ವೀರ
ವೀರರತಿಕರ ಗೋಚದಲ್ಲಿ ಸಂಧಾನದೆಂದಿಗೂ ರಾಜ್ಯ ದೊರಕದು. ಛಲ ತೊಟ್ಟು ಮಾಡುವೆ ಯುದ್ಧ, ಕಡಾಕಡಿ ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ನನ್ನ ಕಡೆಯ ಸಂದೇಶ. ಹೋಗು, ಸಂಗ್ರಾಮ ಸಲಕಡಿಗಳನ್ನು ಅಣಿಪಡಿಸಿಕೊಳ್ಳುವಂತೆ ಆ ನಿನ್ನ ಬಡ ಪಾಂಡವರಿಗೆ ತಿಳಿಸಿಬಿಡು. ದುರ್ಯೋಧನ, ಈ ನಿನ್ನ ಗೋವಂಶವು ನಾಶವಾಗುವುದು. ಕೃಷ್ಣ, ನಿನ್ನ ಯದುವಂಶವಲ್ಲದೆ ಈ ನನ್ನ ಕುರುವಂಶವಲ್ಲ. ಮೂರ್ಖನಾಗಿ ನಿನಗೆ ನನಗೆ ಉಪದೇಶವನ್ನು ಮಾಡಲು ಬರೆಸಿವೆಯಾ? ಶೀಘ್ರದಲ್ಲಿಯೇ ಅರ್ಜುನನ ಬಾಣಕ್ಕೆ ಎದುರು ನೋಡು. ಕೃಷ್ಣ, ವಿದೆಯ ರಾಜರುಗಳನ್ನು ಮೆರೆಯುತ್ತಿರುವ ಈ ಕೌರವೇಶ್ವರನನ್ನು ಕೇವಲ ದನ ಕಾಯುವ ಗೊಲ್ಲನ ಅಪಹಾಸ್ಯ ಮಾಡುವಂತಾಯಿತೆ. ನಿನ್ನ ದರ್ಪವು ಇಷ್ಟೊಂದು ಮಿತಿ ಮೀರಿದೆ. ಅದಕ್ಕಿಂತ ಬಲರುವೆ, ಅದೇ ಮಾತ ಮಗಳುವೆ. ಅದಕ್ಕಿಂತ ಬಲರುವೆ, ಅದೇ ಮಾತ ಮಗಳುವೆ. ಕುಲಹೀನ ಕುಲವ ಮರದಯ ದುರದೊಳ್ಳು ಕಡಿಯಲು ಬಿಡುವೆನೆ. ಕುಲಹೀನ ಕುಲವ ಮರದಯ ದುರದೊಳ್ಳು ಕಡಿಯದೆ ಬಿಡುವೆನೆ. ಮಂದ ಮತಿಯತೆ ಮುಂದರಿಯದೆ, ಮಂದ ಮತಿಯತೆ ಮುಂದರಿಯದೆ ಪಡುವೆ, ಪಡುವೆ. ಸಾರುನು ಸೈತೆಯಿನ ಮೋಸ, ಸಾರುನು ಸೈತೆಯಿನ ಮೋಸ. ಸೈರಿಸೆ ಬಲ್ಲವರ ದುರ್ಯೋಧನ, ಸೈರಿಸೆ ಬಲ್ಲವರ. ಪರಮ ಪುರುಷನ ನಿಮ್ಮ ಬಿರುದನು ಅಡವಿಯೋ ಅಡಗಿಪೆ ಕೆಡುತ್ತದೆ. ಪರಮ ಪುರುಷನ ನಿಮ್ಮ ಬಿರುದನು ಅಡವಿಯೋ ಅಡಗಿಪೆ ಕೆಡುತ್ತದೆ. ಕಪಿಪೆ ದೈ ದುರ್ಯೋಧನನೆ ತೋರಿದ ಕಾಲಗಳ ಸೇರನೆ, ಕಪಿಪೆ ದೈ ದುರ್ಯೋಧನನೆ ತೋರಿದ ಕಾಲಗಳ ಸೇರನೆ, ಸೈರನೆ, ಸೈರನೆ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟಿಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನಿಶ್ಚಿತವೇ? ಯದುವಂಶ ಕಳಂಕ ಸ್ವರೂಪನೇ. ದುರ್ಯೋಧನ, ನಿನ್ನೀ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಆಹಾ, ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಿರ್ಣಯಿಸಿ ಮುಖ್ಯ ಸಲಹೆಯನ್ನು ಕೊಟ್ಟಿರುವೆನು. ಯಾರಿಗೋ? ಮತ್ತಾರಿಗೆ? ನಮ್ಮ ಸಾರ್ವಭೌಮನಿಗೆ. ಏನೆಂದು? ನಾನು ಹೇಳುವುದಕ್ಕಿಂತ ಬದಲು ಸಾರ್ವಭೌಮ. ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಈ ನನ್ನ ಶಕುನಿ ಮಾವನವರು ನನಗಾಗಲೇ ಮುಖ್ಯ ಸಲಹೆಯನ್ನಿತ್ತಿರುವರು. ನಿಮ್ಮ ಶಕುನಿ ಮಾವರ ಸಲಹೆ ಅಂದ ಮೇಲೆ ಅದು ಬಹಳ ಅದ್ಭುತವಾಗಿಯೇ ಇರಲೇಬೇಕು. ಹೌದೌದು, ಅದ್ಭುತವಾಗೇ ಇದೆ. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತ ಕಾರ್ಯನಾಗಿ ಸ್ವೀಕರಿಸುವೆನು. ಸ್ವೀಕರಿಸು, ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸಹೋದರ ದುಶ್ಯಾಸನ, ಬಂಧಿಸೋ ಈ ಕಳ್ಳ ಕೃಷ್ಣನನ್ನ. ನಿಲ್ಲು ನಿಲ್ಲು ಕೊಲ್ಲನೆ, ಎಲ್ಲಿಗೋ ಕಳ್ಳನೆ. ನಿಲ್ಲು ನಿಲ್ಲು ಕೊಲ್ಲನೆ, ಎಲ್ಲಿಗೋ ಕಳ್ಳನೆ. ಕಳ್ಳನಿನ್ನ ಬಂಧಿಸೀಗ ತಮ್ಮಗೈಗೆ ಬಾರಲೆ, ತಮ್ಮಗೈಗೆ ಬಾರಲೆ, ತಮ್ಮಗೈಗೆ ಬಾರಲೆ, ಬಾರಲೆ, ಬಾರಲೆ. ಎಲ್ಲಿ ಕೃಷ್ಣ? ಹೇಳು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ? ನಿನ್ನನ್ನು ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಳಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನೇ ಕಲಿಸುತ್ತೇವೆ. ಬಟ್ಟೆಯಿಂದ ಬೆಂಕಿಯನ್ನು
ಮರಳಿನಿಂದ ಸಾಗರವನ್ನು, ಬೀಸಣಿಗೆಯಿಂದ ಗಾಳಿಯನ್ನು ಪ್ರತಿಬಂಧಿಸಲು ಯತ್ನಿಸುವಿರಾ? ಅದು ನಿಮ್ಮಿಂದ ಆಗದು. ಹಾಗಾದರೆ ಈಗ ಬಂಧಿಸಿ ನನ್ನ ನೋಡೋಣ. ಯೋಗಮಾಯೆ, ಜಾಗೃತಳಾಗು. ಅಣ್ಣ ಅಣ್ಣ, ಅಲ್ಲೇ ಕೃಷ್ಣನೇ, ಇಲ್ಲಿಯೂ ಕೃಷ್ಣನೇ, ಎಲ್ಲೆಲ್ಲಿಯೂ ಕೃಷ್ಣನೇ ತೋರುವನು. ಸಹೋದರ, ಅಕ್ಕಡೆಯಿಂದ ಕಲೆಯನ್ನು ಆಡಿಸುವ ಅಗ್ರಜ, ಖಡ್ಗವನ್ನು ಹೊರಗೆಳಿಸು, ಎಲ್ಲಿಯೂ ಸಂಹರಿಸುವ ಕೃಷ್ಣನೇ, ಕೃಷ್ಣನನ್ನು. ಎಲ್ಲೆಲ್ಲಿಯೂ ಕೃಷ್ಣ.